Hi friends, welcome back to my YouTube channel. Hi Albanto. ಸೊ ನನ್ನ ಮಗ ನನ್ನ ಬಿಟ್ಟೇ ಇರಲ್ಲ, ಸೊ ಅದಕ್ಕೋಸ್ಕರ ಇವನ್ನ ಎತ್ಕೊಂಡು ಮಾಡ್ತಿರೋದು. ನಾವು ಅಂದ್ಕೊಂಡ್ವಿ ಬೇರೆ ಇದರಲ್ಲಿ ಎಂಗೇಜ್ ಮಾಡ್ಬಿಟ್ಟು ನಾನು ಶೂಟ್ ಮಾಡೋಣ ಅಂತ, ಬಟ್ ಇವ್ನು ಬಿಡ್ತಾನೆ ಇಲ್ಲ. ಸೊ ಅದಕ್ಕೋಸ್ಕರ ಇವನು ನಮ್ಮ ಶೂಟಲ್ಲಿ ಬರ್ತಿದ್ದಾನೆ. ಸೊ ಇವತ್ತು ನಾನು ನನ್ನ ಹೇರ್ ಕೇರ್ ರೋಟೀನ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೊಂದು ಆಯಿಲ್, ನಾನು ಯಾವಾಗಲೂ ಈ ಥರ ಆಯಿಲ್ ಯೂಸ್ ಮಾಡ್ತಿದ್ದೀನಿ, ಯೂಸ್ ಮಾಡೋವಂಥ ಆಯಿಲು. ಸೊ ಇದು ಕೋಕೋನಟ್ ಆಯಿಲ್, ಪ್ಯೂರ್ ನಾನು ಗಾಂಟಿಯಿಂದ ಮಾಡಿಸ್ಕೊಂಡ್ಬರೋವಂತಹ ಕೋಕೋನಟ್ ಆಯಿಲು. ಸೊ ಈ ಕೋಕೋನಟ್ ಆಯಿಲು ಮತ್ತು ಆಲೋವೆರಾ ಜೆಲ್ಲು, ಆಲೋವೆರಾ ಹಾಕೋತೀನಿ, ಮತ್ತು ಮೆಂತ್ಯ, ಮತ್ತು ಕರಿ ಲೀವ್ಸು, ಮತ್ತು ಇಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಈರುಳ್ಳಿನಾದರೂ ತೊಗೋಬೋದು, ಈ ಥರ ಬೇಬಿ ಆನಿಯನ್ಸ್ ಬರೋದಲ್ಲ ಸಣ್ಣ ಈರುಳ್ಳಿ ಅಂತ, ಅದನ್ನಾದರೂ ತೊಗೋಬೋದು. ಇದು ಹೇರ್ ಗ್ರೋತು ಮತ್ತು ಹೇರ್ ಫಾಲ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಕೋಕೋನಟ್ ಆಯಿಲ್ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಆನಿಯನ್, ಹೆಚ್ಚಿರೋಂಥ ಆನಿಯನ್ ಹಾಕ್ತಿದ್ದೀನಿ. ಆಮೇಲೆ ಕರಿ ಲೀವ್ಸ್, ಆಮೇಲೆ ಮೆಂತ್ಯ ಕಾಳು, ಆಮೇಲೆ ಆಲೋವೆರಾ ಇಲ್ಲಾಂದರೆ ನೀವು ಆಲೋವೆರಾ ಜೆಲ್ ಆದರೂ ತೊಗೋಬೋದು, ಪ್ಯೂರ್ ಇದ್ದರೆ. ಸೊ ಇಷ್ಟು ತಗೊಂಡು ಆಯಿಲ್ನ ಹೀಟ್ ಮಾಡ್ತಿದ್ದೀನಿ. ಇದು ಜಸ್ಟ್ 2 to 3 minutes ಹೀಟ್ ಮಾಡಿಕೊಂಡ್ರೆ ಸಾಕು. ಪ್ರಿಫರಬಲಿ ಐರನ್ ಕಡಾಯಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲಿ ನಮ್ಮ ಮನೇಲಿ ಐರನ್ ಕಡಾಯಿ ಇರಲಿಲ್ಲ ಇವಾಗ, ಸೊ ಅದಕ್ಕೆ ನಾನು ಇದರಲ್ಲಿ ಮಾಡ್ತಿದ್ದೀನಿ. ಸೊ ಇದನ್ನು ಐರನ್ ಕಡಾಯಲ್ಲಿ ಮಾಡಿ ನಾವು ಓವರ್ ನೈಟ್ ಬಿಟ್ಟರೆ ತುಂಬ ಬೆನಿಫಿಟ್ ಇರುತ್ತೆ. ಸೊ ನಾನು ಈ ಆಯಿಲ್ನ ಓವರ್ ನೈಟ್ ಬಿಡ್ತೀನಿ. ಸೊ ಮಾರ್ನಿಂಗ್ ಇದನ್ನು ಫಿಲ್ಟ್ರ್ ಮಾಡಿಬಿಟ್ಟು ಹಚ್ಕೋತೀನಿ. ಸೊ ಇದ್ರ ಜೊತೆಗೆ ನಾವು ಹೆಲ್ತಿ ವೆಲ್ ಬ್ಯಾಲೆನ್ಸ್ ಡಯಟ್ನ ಫಾಲೋ ಮಾಡಿದ್ರೆ ಇನ್ನೂ ಒಳ್ಳೆಯದು. ಇದು ಎಕ್ಸ್ಟರ್ನಲ್ ಆಗಿ ವರ್ಕ್ ಆದರೆ ಅದು ನಾವು ಇಂಟರ್ನಲ್ ಆಗಿ ವರ್ಕ್ ಮಾಡ್ಕೋಬೇಕು. ಸೊ ಐರನ್ ರಿಚ್ ಫುಡ್ಸು ಮತ್ತು ವೆಲ್ ಬ್ಯಾಲೆನ್ಸ್ ಡಯಟ್ ಫಾಲೋ ಮಾಡ್ತಿದ್ರೆ ಸೊ ಎರಡೂ ಹೆಲ್ಪ್ ಆಗುತ್ತೆ, ಹ್ಯಾಂಡ್ ಇನ್ ಹ್ಯಾಂಡು. ಸೊ ಆಲೋವೆರಾ ಸ್ವಲ್ಪ ಜಲಿ ಇರೋದ್ರಿಂದ ಸ್ವಲ್ಪ ಸಿಡಿಯುತ್ತೆ. ಸೊ ಇಷ್ಟು ಇದು ಇದಾಗಿದೆ, ಫ್ರೈ ಆಗಿದೆ, ಹೀಟ್ ಆಗಿದೆ. ಸೊ ನಾನು ಇದನ್ನ ಆಫ್ ಮಾಡ್ತಿದ್ದೀನಿ. ಸೊ ಇದನ್ನು ನಾವು ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ಎದ್ದ ತಕ್ಷಣ ಫಿಲ್ಟರ್ ಮಾಡಿಬಿಟ್ಟು ಆಯಿಲ್ ಅಪ್ಲೈ ಮಾಡ್ತಾ ಹೋಗ್ತಿದ್ರೆ ಹೇರ್ ಗ್ರೋತು ಮತ್ತು ಹೇರ್ ಸ್ಟ್ರೆಂಥನಿಂಗ್ ಆಗುತ್ತೆ, ಹೇರ್ ಬೇಗ ಬೆಳೆಯುತ್ತೆ, ಆಮೇಲೆ ಹೇರ್ ಫಾಲ್ನ ಸ್ಟಾಪ್ ಆಗುತ್ತೆ. ಯಾವುದೇ ರೀತಿ ಆದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.